So I think this is important. The number one problem could be diabetes, so you have to make sure your diabetes is matching. And the second is blood pressure. So, and unfortunately, both these are silent diseases. Our golden rules, yaadu anta. Nimge, I'm sure you can see it on stage. ಬ್ಲಡ್ ಶುಗರ್ ಇದರ ಬಗ್ಗೆ ಬಹಳ ಒಂದು ಕೇರ್ ತಗೊಂಡು ಬ್ಲಡ್ ಪ್ರೆಷರ್ ಬಿಪಿನೂ ಅಷ್ಟೇನೆ ಸ್ಟೇ ಹೈಡ್ರೇಟೆಡ್ ಕ್ವಿಟ್ ಸ್ಮೋಕಿಂಗ್ ವಿಚ್ ಇಸ್ ರಿಯಲಿ ಹ್ಯಾಸ್ ವೆರಿ ಗ್ಯಾಲಕ್ಸಿ ಆಫ್ ಸ್ಟಾರ್ಸ್ ಹಿಯರ್ ದ ವೆರಿ ವೆಲ್ ನೋನ್ ಸ್ಯಾಂಡಲ್ವುಡ್ ಆಕ್ಟ್ರೆಸ್ ಟಿವಿ ಪರ್ಸನಾಲಿಟಿ ಮಿಸ್ ಅನುಶ್ರೀ ಸೋಷಿಯಲ್ ಇನ್ಫ್ಲುಯೆನ್ಸರ್ ಮೋಟಿವೇಶನಲ್ ಸ್ಪೀಕರ್ ಮಿಸ್ ಪಾಂಡೆ ಹೆಡ್ ಆಫ್ ದ ಕರ್ನಾಟಕ ವರ್ಕಿಂಗ್ ಜರ್ನಲಿಸ್ಟ್ ಅಸೋಸಿಯೇಷನ್ ಮಿಸ್ಟರ್ ಶಿವಾನಂದ my good friends Deepak Dr Vishwanath my other colleagues of course we have already seen Dr Sundar some very distinguished guests our dear patients who have come here specially for this occasion members of the press ladies and gentlemen so it's a great honor for us to celebrate this day now I have always wondered why was the kidney day celebration started it wasn't there when I was in fellowship or for that matter for many years of my training and being a consultant in nephrology in this country it was started because I think lot of associations associated with the kidneys found out that kidneys were unsung heroes like what Nama Bengaluru now tries to sort of identify and felicitate you talk about the kidneys no one knew where it was and we Dr. Sundar and I have many anecdotes to share A lot of times when people come to donate a kidney, we talk to the donors and then we ask them about the kidneys. Then once I ask the donor, can you show me where your kidney is? And he put his head down and never took his head up for quite some time. So then I asked him again, thinking that maybe he didn't understand what I said. Then he again looked down and didn't say anything. Then I said, "Yen problem nimge?" ಸರ್ ಇಲ್ಲಿ ನರ್ಸಿನ ಎದುರು ಹೇಗೆ ತೋರಿಸೋದು ನನ್ನ ಕಿಡ್ನಿ ಅಂತ ಸೊ ಆಬ್ವಿಯಸ್ಲಿ ದ ಕಿಡ್ನಿ ಇಸ್ ವೆರಿ ಮಿಸ್ಟೇಕನ್ ಫಾರ್ ಸಮಥಿಂಗ್ ಬಿಲೋ ದ ಬೆಲ್ಟ್ ಅಂಡ್ ದಟ್ಸ್ ವೆರಿ ಕಾಮನ್ ಅಂಡ್ ಆಲ್ಸೋ ಪೀಪಲ್ ಆರ್ ಓಲ್ಡ್ ಇನಫ್ ಇನ್ ದ ಗ್ರೂಪ್ ಮೈಟ್ ಹ್ಯಾವ್ ಹರ್ಡ್ ಆಫ್ ದ ಸೋ ಕಾಲ್ಡ್ ಕಿಡ್ನಿ ಸ್ಕ್ಯಾಂಡಲ್ಸ್ ಅಂಡ್ ಸೀನಿಯರ್ ಆಫೀಸರ್ ಒನ್ಸ್ ಕಾಲ್ಡ್ ಮೀ ಡ್ಯೂರಿಂಗ್ ದ ಪೀಕ್ ಆಫ್ ದ ಸ್ಕ್ಯಾಂಡಲ್ ಅಂಡ್ ಸೆಡ್ ಡಾಕ್ಟರ್ ಡಿಡ್ ಯು ರೀಡ್ ದ ಸ್ಟೋರಿ ಟುಡೇ ಅಬೌಟ್ ಕಿಡ್ನಿ ಥೆಫ್ಟ್ ಇನ್ ಮೈಸೂರ್ I said, sir, I've been reading stories of kidney thefts day in and day out for the last few weeks, so what's new? He said, doctor, do you know that the kidney was stolen from a woman? I said, if they can steal it from a man, why not from a woman? He said, doctor, are you really a kidney specialist? How can they steal a kidney from a woman? Then I had explained to him what it is. So that was the state of the kidneys those days, and I'm sure our organizers felt that we should get the kidney recognized so they identify the second Thursday of every March as the World Kidney Day and we have a different theme each year and this year as Dr. Sundar mentioned the theme is kidney health for everyone everywhere because I think it's a very important one is everyone should be having access to health care in general and certainly for kidney care and everywhere because what we see is if you see most of the resources of this world in this country and elsewhere is like a champagne glass the top 20% takes away 80 to 90% of the resources and the bottom 20% less than 1% the same thing is true for kidney care if you see our cities almost all the cities are flooded with nephrologists we have maybe close to 200 nephrologists in the city of Bangalore and hardly anyone in the periphery so more than 80 to 90% of healthcare especially specialized healthcare is concentrated in the cities and hardly anything in the peripheries and that is the reason we said kidney care for everyone everywhere fortunately for us a lot of my students and students of Manipal hospital now has spread across the state of Karnataka and we have nephrologists in practically every district of Karnataka which is something that we are very proud of I would like to also welcome all the guests of the dais to join Sri Shivanand in unveiling. Namma madhyama mitraru idi rajyadinda bandidare
ಇವತ್ತು ನಮ್ಮ ಜೊತೆ ಈ ವರ್ಕ್ಶಾಪ್ ನಲ್ಲಿ ಅವರು ಭಾಗವಹಿಸಿ ಕಿಡ್ನಿಗಳನ್ನ ಯಾವ ರೀತಿ ಸರಿಯಾದ ರೀತಿಯಲ್ಲಿ ಅದನ್ನ ಕಾಪಾಡ್ಕೊಂಡು ಬರ್ಬೇಕು ಅನ್ನೋ ಮಾತನ್ನ ಬೇರೆ ಜನತೆಗೆ ದೇಶದ ಜನತೆಗೆ. ಎಲ್ಲರಿಗೂ ನಮಸ್ಕಾರ. ಯಾರಿಗೆ ನನ್ನ ಪರಿಚಯ ಇದೆ ಗೊತ್ತಿಲ್ಲ. ನನ್ನ ಹೆಸರು ಅನುಶ್ರೀ ಅಂತ. ನಾನು ಕಿರುತೆರೆಯಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತೀನಿ, ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ. ಮೊದಲನೇದಾಗಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ವರ್ಲ್ಡ್ ಕಿಡ್ನಿ ಡೇ ಅನ್ನೋ ಒಂದು ಸೆಲೆಬ್ರೇಷನ್ ನಾವು ಮಾಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಇನ್ವೈಟ್ ಮಾಡಿದ್ದಕ್ಕೆ ಮೊದಲನೇದಾಗಿ ಮಣಿಪಾಲ್ ಹಾಸ್ಪಿಟಲ್ಸ್ ಹಾಗೂ ಬಳ್ಳಾರ್ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಕಾರಣ ಏನಂದ್ರೆ, ಜನರಲಿ ನಮ್ಮ ಕಾರ್ಯಕ್ರಮಗಳು ಬಹಳ ಬೇರೆ ಥರ ಇರುತ್ತೆ ಸರ್. ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಇರುತ್ತೆ, ಹಾಡುಗಳಿರುತ್ತೆ, ಡ್ಯಾನ್ಸ್ ಇರುತ್ತೆ. ಅವ್ರು ಹೇಳಿದ್ರು ಇವತ್ತು ಚೀಫ್ ಗೆಸ್ಟ್ ಅನುಶ್ರೀ ಅಂತ ಹೇಳಿ. ಖಂಡಿತವಾಗ್ಲೂ ಇಲ್ಲ, ಇವತ್ತು ನಾನು ಕೂಡ ಇಲ್ಲಿ ಕೇಳೋದಕ್ಕೆ ಬಂದಿದ್ದೀನಿ. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು ಎಷ್ಟು ಝೀರೋ ನಾಲೆಜ್ ಇದೆ ನನಗೆ ಈ ಕಿಡ್ನಿ ಬಗ್ಗೆ ಅಂತ ಹೇಳಿ. ಐ ಆಕ್ಚುಲಿ ಫೆಲ್ಟ್ ರಿಯಲಿ ಬ್ಯಾಡ್. ಇದರ ಒಂದು ಅವೇರ್ನೆಸ್ ಏನು ನೀವು ಎಲ್ಲರಲ್ಲೂ ತರ್ತಿದ್ದೀರ, ಸೊ ಥ್ಯಾಂಕ್ಸ್ ಟು ಯು ಸರ್. ಬಿಕಾಸ್ ನನ್ನಂತ ಎಷ್ಟೋ ಜನ ಇರ್ತಾರೆ ನಮಗೆ, ಆಮೇಲೆ ನಾಟ್ ಜೋಕಿಂಗ್ ಬಟ್ ಆನ್ ಅ ವೆರಿ ಸೀರಿಯಸ್ ನೋಟ್, ಈಗ ನಾವೆಲ್ಲ ಸಿನಿಮಾಗಳು ನೋಡೋದ್ರಿಂದ ನನಗೆ ಕಿಡ್ನಿ ಅಂದ ತಕ್ಷಣ ವಿಷ್ಣುವರ್ಧನ್ ಸರ್ ಅವರು ಒಂದು ಕಿಡ್ನಿನ ದಾನ ಮಾಡಿ ಆ ಕರ್ಣನಂತೆ ನೀ ದಾನಿಯಾದೆ, ಐ ಓನ್ಲಿ ರಿಮೆಂಬರ್ ದಟ್. ಸೊ ಸಿನಿಮಾಗಳು ನೋಡಿ ನಮಗೆ ಓ ಎರಡು ಕಿಡ್ನಿ ಇರುತ್ತೆ, ಒಂದು ಕೊಟ್ಟರು ಕೂಡ ಒಬ್ರು ಮನುಷ್ಯರು ಬದುಕ್ಬೋದು ಅನ್ನೋದು ಇಷ್ಟೇ ಗೊತ್ತಿದ್ದು ನಮಗೆ. ಬಟ್ ಇವತ್ತು ಸರ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂಥ 8 ಗೋಲ್ಡನ್ ರೂಲ್ಸ್, ಜನರಲಿ ಹೇಳ್ತಾರಲ್ಲ ಪ್ರಿಕಾಷನ್ ಈಸ್ ಯುನೋ ಬೆಟರ್ ದನ್ ದ ಕ್ಯೂರ್. ಐ ಥಿಂಕ್ ನಾವು ಪ್ರಿಕಾಷನ್ಸ್ಗಳನ್ನು ತೊಗೊಂಡ್ರೆ ಸರ್ ಹೇಳ್ದಂಗೆ ನಾವು ಡಾಕ್ಟರ್ ಹತ್ರ ಹೋಗೋ ಅಗತ್ಯನೇ ಇರೋದಿಲ್ಲ. ಸರ್ ಜಸ್ಟ್ ಕರೆಕ್ಟ್ ಮೀ ಇಫ್ ಐ ಆಮ್ ರಾಂಗ್, ಈ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ಸ್ ಅಂದರೆ ಕಿಡ್ನಿ ಸ್ಟೋನ್ ಕೂಡ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಆಗುತ್ತಾ? ಓ ದೆನ್ ಐ ನೋ ದ ಪೇನ್ ಸರ್, ಐ ಹ್ಯಾವ್ ಗಾನ್ ಥ್ರೂ ದಟ್ ಪೇನ್. True, but I don't know, 2 years back I have gone through that pain and as sir said, it's a very silent disease. ಅದ್ರ ಬಗ್ಗೆ ಯಾವ ಐಡಿಯಾನೂ ಇರಲಿಲ್ಲ. ಹೀಗೆ ನಾನು ಮ್ಯಾಂಗ್ಳೂರಲ್ಲಿ ಒಂದು ಡಾಕ್ಟರ್ ಹತ್ರ ಹೋದಾಗ, ಲಕ್ಷ್ಮಣ್ ಪ್ರೊಫೆಸರ್ ಹತ್ರ ಹೋದಾಗ, ಅವ್ರು ಹೇಳಿದರು ಏನಮ್ಮ ನೀನು ಮನುಷ್ಯ, ನೀನು ನಿನಗೆ ಸ್ಟೋನ್ ಇರೋದೇ ಗೊತ್ತಾಗಲಿ, ಮನೆಗೆ ಲೈಕ್ 4-5 ಸ್ಟೋನ್ಸ್ ಇಟ್ಟಿದ್ಯಾ, ಮನೆಗೇನೆ ಕಟ್ಟೋ ಪ್ಲ್ಯಾನ್ ಮಾಡ್ತಿದ್ದೆ ಅದರಲ್ಲಿ ಅಂತ ಹೇಳಿ. ಆನೆಸ್ಟ್ಲಿ ನನಗೆ ಅದರ ಒಂದು ಅವೇರ್ನೆಸ್ಸೇ ಇರಲಿಲ್ಲ. ಅದರಲ್ಲಿ ಒನ್ ಆಫ್ ದ ಗೋಲ್ಡನ್ ರೂಲ್ಸ್ ಸರ್ ಬರ್ತಿದ್ರು, ಡ್ರಿಂಕ್ ಲಾಟ್ಸ್ ಆಫ್ ವಾಟರ್. ಸೊ ದ ಹೆಲ್ದಿ ಲೈಫ್ ಸ್ಟೈಲ್ ಏನು ನಾವು ಮೇಂಟೈನ್ ಮಾಡ್ತೀವಲ್ಲ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಬಹಳ ಕಾಮನ್ ಪ್ರಾಬ್ಲಮ್ ಆಗಿರುತ್ತೆ, ಬಟ್ ಇಟ್ಸ್ ಅ ವೆರಿ ವೆರಿ ಪೇನ್ಫುಲ್ ಪ್ರೊಸೀಜರ್ ಆ್ಯಂಡ್ ಐ ನೋ ದ್ಯಾಟ್ ಐ ಹ್ಯಾವ್ ಗಾನ್ ಥ್ರೂ ದ್ಯಾಟ್ ಪೇನ್. ಸೊ ಆಮೇಲೆ ಈಗ ನಾವು ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಇವಾಗ ಒಂದು ಫ್ಯಾಷನ್ ಇದೆ, ಡಯಟ್ ಅಂತ ಮಾಡ್ತಾರೆ. ಸೊ ದೇ ಹ್ಯಾವ್ ಲೈಕ್ ಹಂಡ್ರೆಡ್ಸ್ ಆಫ್ ಡಯಟ್ಸ್, ಲೈಕ್ ಇಂಟರ್ಮಿಡಿಯಂಟ್ ಡಯಟ್, ಲೈಕ್ ದಿನದಲ್ಲಿ ಒಂದೇ ಸಲ ತಿನ್ನೋದು, ಕೀಟೋ ಡಯಟ್, ಆ ಡಯಟ್, ಈ ಡಯಟ್ ಅಂತ ಹೇಳಿ. ಬಟ್ ಐ ಥಿಂಕ್ ಎಲ್ಲ ಡಾಕ್ಟರ್ಸ್ ಹೇಳೋ ಹಾಗೆ ಹೆಲ್ದಿ ಲೈಫ್ ಸ್ಟೈಲ್, ಗುಡ್ ಫುಡ್ ಆ್ಯಂಡ್ ಗುಡ್ ಎಕ್ಸಸೈಸ್, ಫಿಟ್ ಆಗಿರೋದು ಅಂದರೆ ಸಣ್ಣ ಆಗೋದು ದೊಡ್ಡ ವಿಷಯ ಅಲ್ಲ, ಫಿಟ್ ಆಗಿರೋದು ಹೆಲ್ದಿ ಆಗಿರೋದು ತುಂಬ ದೊಡ್ಡ ವಿಷಯ. ಯಾಕಂದರೆ ಈ ಬಾಡಿಲಿ ಕಿಡ್ನಿ ಅನ್ನೋದು ನನಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಆಫ್ ದಿ ಲೇಟ್ ಇದ್ರ ಬಗ್ಗೆ ಗೊತ್ತಾದಾಗಲೇ ನನಗೂ ಗೊತ್ತಾಗಿದ್ದು. ಸೊ ನಾವೇನೇ ಹೊರಗಿನ ಸೌಂದರ್ಯಕ್ಕೆ ನಾವು ಎಷ್ಟೊಂದು ಟೈಮ್ ಕೊಡ್ತೀವಿ, ಐ ಥಿಂಕ್ ಈ ವಿಷಯಗಳಿಗೂ ಕೂಡ ನಾವು ಬಹಳ ಟೈಮ್ ಕೊಡಬೇಕಾಗತ್ತೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರಲ್ಲೂ ಕಿಡ್ನಿಯ ಒಂದು ಇಂಪಾರ್ಟೆನ್ಸನ್ನು ಕ್ರಿಯೇಟ್ ಮಾಡೋದಕ್ಕೆ, ಸೃಷ್ಟಿ ಮಾಡಿದಂಥ ಈ ಅವೇರ್ನೆಸ್ಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಎಲ್ಲರಲ್ಲೂ ಈ ಅವೇರ್ನೆಸ್ ಮೂಡಿ ಬರಬೇಕು. ಇದರ ಜೊತೆಗೆ ನನಗಾಗಲೇ ಹೇಳಿದ್ರು ಇಲ್ಲಿ ಆ ಕಿಡ್ನಿ ಪ್ರಾಬ್ಲಮಿಂದ ಸರ್ವೈವ್ ಆಗಿ ಇವಾಗ ಹೆಲ್ದಿ ಲೈಫ್ ಸ್ಟೈಲ್ ನೋಡ್ತಿರುವಂಥ ಎಷ್ಟೋ ಜನ ಪೇಷಂಟ್ಸ್ ಬಂದಿದ್ದಾರೆ ಅಂತ. ಐ ಥಿಂಕ್ ದೇ ಆರ್ ರಿಯಲ್ ವಾರಿಯರ್ಸ್ ಹೂ ಫಾಟ್ ಅಗೇನ್ಸ್ಟ್ ದಿಸ್. ಹಾಸ್ಪಿಟಲ್ಸ್ ಅಂದ್ರೇ ಭಯ ಪಡುವಂಥ ಒಂದು ಇದರಲ್ಲಿ ಈ ರೀತಿ ಒಂದು ವಿಷಯವನ್ನು ಎದುರಿಸಿ ನಿಂತಿದ್ದು ಕಾರಣ ಇಂಥ ಅದ್ಭುತವಾದಂತಹ ಡಾಕ್ಟರ್ಸ್. ಮಣಿಪಾಲ್ ಹಾಸ್ಪಿಟಲ್ಗೆ ಒಂದು ದೊಡ್ಡ ಚಪ್ಪಾಳೆ ಮಾಡಬೇಕು ಪ್ಲೀಸ್. ಮತ್ತೊಮ್ಮೆ ಮಗದೊಮ್ಮೆ ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿರಿ, ನಗ್ತಾ ಇರಿ, ಹೆಲ್ದಿ ಊಟ ಮಾಡಿ, ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿ. ಆ್ಯಂಡ್ ಎಲ್ಲಕ್ಕಿಂತ ಮುಖ್ಯವಾಗಿ ಸಿನ್ಸ್ ಇಟ್ಸ್ ವರ್ಲ್ಡ್ ಕಿಡ್ನಿ ಡೇ, ಐ ರಿಕ್ವೆಸ್ಟ್ ಎಲ್ಲರೂ ಆ 8 ಗೋಲ್ಡನ್ ರೂಲ್ಸ್, ಎಲ್ಲರೂ ನಿಮ್ಮ ಫೋಟೋ ಸೆಲ್ಫಿನ ಡಿ ಪಿಲಿ ವಾಟ್ಸ್ಆ್ಯಪ್ ಸ್ಟೋರಿಯಲ್ಲ ಹಾಕೋದಿಲ್ಲ. ಐ ಥಿಂಕ್ ಟುಡೇ ಎವ್ರಿ ಒನ್ಸ್ ಡಿ ಪಿ ಆ್ಯಂಡ್ ವಾಟ್ಸ್ಆ್ಯಪ್ ಸ್ಟೋರಿ ಶುಡ್ ಬಿ ದ ಗೋಲ್ಡನ್ ರೂಲ್ಸ್. ಥ್ಯಾಂಕ್ ಯು ಒನ್ಸ್ ಅಗೇನ್ ಫಾರ್ ಹ್ಯಾವಿಂಗ್ ಮೀ ಹಿಯರ್. ಆ್ಯಂಡ್ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳು. ಥ್ಯಾಂಕ್ ಯು ಬಲಾತ್ ಸರ್, ಥ್ಯಾಂಕ್ ಯು.
ಕಾರ್ಯಕ್ರಮ ಇದೆ ಅಂತ ಕೇಳ್ಪಟ್ಟೆ. ಸೊ ಬಿಫೋರ್ ಯು ಲೀವ್ ವಿ ವುಡ್ ಲೈಕ್ ಯು ಟು ಅನ್ವೀಲ್ ದಿಸ್ ಅಲಾಂಗ್ ವಿತ್ ಅದರ್ ಡಿಗ್ನಿಟರೀಸ್. ವಿಶೇಷವಾಗಿ ಇವತ್ತು ವಿಶ್ವ ಕಿಡ್ನಿ ದಿನ ಅಂತೇಳಿ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ತರುವಂಥ ಕೆಲಸವನ್ನು ಮಣಿಪಾಲ್ ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಕಿಡ್ನಿ ಅನ್ನೋಂಥದ್ದು ಒಬ್ಬ ಮನುಷ್ಯನ ಆರೋಗ್ಯಕ್ಕೆ ಭಾಳ ಮುಖ್ಯವಾದ ಅಂಗ, ಅದು ಅನೇಕ ಅಂಗಗಳಲ್ಲಿ ಅದು ಕೂಡ ಭಾಳ ಮುಖ್ಯವಾದ ಅಂಗ. ಕಿಡ್ನಿ ಬಗ್ಗೆ ನಾವು ಭಾಳ ನಿರ್ಲಕ್ಷ್ಯಗಳನ್ನು ವಹಿಸಿರ್ತೀವಿ, ಆದರೆ ಅದರ ಅದು ಆರೋಗ್ಯವಾಗಿದ್ದರೆ ನಾವು ಆರೋಗ್ಯವಾಗಿರಲಿಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಯಲ್ಲಿ ಈ ಒಂದು ಸಲ ಕಿಡ್ನಿ ಸಮಸ್ಯೆ ಅಂತೇಳಿ ಬಂದರೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಭಾಳ ಹೋರಾಟಗಳನ್ನು ನಡೆಸಬೇಕಾಗತ್ತೆ. ಅದರಲ್ಲೂ ಬಡವರಿಗೆ, ಪವರ್ಟಿ ಲೈನ್ ಬಿಲೋ ಇರೋವಂಥವರಿಗೆ ಬಂದ್ಬಿಟ್ಟು ಭಾರಿ ಒದ್ದಾಟ ಮಾಡಬೇಕಾದ ಪರಿಸ್ಥಿತಿ ಇದೆ. ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ನಿಂದ ಹಿಡಿದು ಅಥವಾ ಕಿಡ್ನಿಗೆ ಅದಕ್ಕೆ ಬೇರೆ ಬೇರೆ ಚಿಕಿತ್ಸೆಗಳನ್ನು ಕೊಡೋವಂಥದಕ್ಕೆ ತುಂಬ ಖರ್ಚುಗಳು ಬರ್ತವೆ. ಅದಕ್ಕೋಸ್ಕರ ಕಿಡ್ನಿ ಇರುವ ಕಿಡ್ನಿಯನ್ನು ನಾವು ಉಳಿಸ್ಕೊಳ್ಳೋದಾಗೆ, ಆರೋಗ್ಯವಾಗಿ ಇಟ್ಕೊಳ್ಳೋದಾಗೆ, ನಮ್ಮ ಜೀವನ ಕ್ರಮದಲ್ಲಿ ಏನೇನು ಬದಲಾವಣೆಗಳಾಗಬೇಕು ಆ ಎಲ್ಲ ಟಿಪ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದರಿಂದ ಈ ಥರದ ಒಂದು ಕಾರ್ಯಾಗಾರವನ್ನು, ಮಾಧ್ಯಮ ಕಾರ್ಯಾಗಾರವನ್ನು ಮಾಡಿರುವಂಥ ಮಣಿಪಾಲ್ ಸಂಸ್ಥೆಗೆ ನಾನು ವಿಶೇಷ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಅಭಿನಂದನೆ ಸಲ್ಲಿಸ್ತೀನಿ. ಈ ಥರದ ಕಾರ್ಯಾಗಾರಗಳು ಎಲ್ಲ ಕಡೆ ಆಗಲಿ, ಬೇರೆ ಬೇರೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಆಗಲಿ, ಹಾಗೆ ತಾಲೂಕು ಸಾಧ್ಯ ಆದ ತಾಲೂಕು ಮಟ್ಟದಲ್ಲೂ ಕೂಡ ಆಗಲಿ, ಆ ಅವೇರ್ನೆಸ್ ಮೂಲಕ ಸಾಕಷ್ಟು ಇಂಪ್ರೂವ್ ಅಂದರೆ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ದೃಷ್ಟಿಯಲ್ಲಿ ಏನೆಲ್ಲ ಕ್ರಮಗಳನ್ನು ವಹಿಸ್ಬೋದು ಅಂಥದಕ್ಕೆ ಒಂದು ಎಚ್ಚರಿಕೆ ಸೂಚನೆಯನ್ನು ನಾವು ಮುಂಚೆನೆ ಕೊಟ್ಟರೆ ತುಂಬ ಜನರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ. ಅಂಥ ಒಂದು ಕೆಲಸವನ್ನು ಬೇರೆ ಬೇರೆ ಸಂಸ್ಥೆಗಳು ಮಾಡಲಿ, ಇದರಲ್ಲಿ ಮಣಿಪಾಲ್ ಸಂಸ್ಥೆ ಈಗ ಮಾಡಿರೋಂಥದಕ್ಕೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ವರ್ಲ್ಡ್ ಕಿಡ್ನಿ ಡೇನ ಇಲ್ಲಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಮಣಿಪಾಲ್ ಹಾಸ್ಪಿಟಲ್ಸ್ಗೆ ಡಾಕ್ಟರ್ ಬಲ್ಲಾಲ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಇಂಥ ಒಂದು ಅವೇರ್ನೆಸ್ ಇರುವಂಥ ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ. ಯಾಕಂದರೆ ನಿಮ್ಮ ಹಾಗೆ ನನಗೂ ಕೂಡ ಕಿಡ್ನಿ ಬಗ್ಗೆ ಬಹಳ ಒಂದು ಪೀಕ್ಸ್ ಕಾಣಷ್ಟೇ ನಾಲೆಜ್ ಇರೋದು, ಬಟ್ ಇಲ್ಲಿ ಬಂದಮೇಲೆ ಒಂದಷ್ಟು ಬಂಗಾರದಂತಹ ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡಿರೋ ವಿಷಯ ಏನಪ್ಪ ಅಂತಂದರೆ 8 ಗೋಲ್ಡನ್ ರೂಲ್ಸ್ ಅಂತ ಹೇಳಿ ಒಂದು ಸೃಷ್ಟಿ ಮಾಡಿದ್ರೆ, ಅಂದರೆ ಈ ಕಿಡ್ನಿ ಡಿಸೀಸ್ ಬರೋಕ್ಕಿಂತ ಮುಂಚೆ, ಏನಕ್ಕಂದರೆ ಇದೊಂದು ಸೈಲೆಂಟ್ ಡಿಸೀಸ್, ಬರೋಕ್ಕಿಂತ ಮುಂಚೆ ಹೇಗೆ ಅದನ್ನು ತಡೆಗಟ್ಬೋದು, ಹೇಗೆ ಅದನ್ನು ಪ್ರಿಕಾಷನ್ಸ್ನ ತೊಗೋಬೋದು ಅನ್ನೋದು 8 ರೂಲ್ಸನ್ನು ಮಾಡಿದ್ದಾರೆ. ಸೊ ನನ್ನಂಥ ನಿಮ್ಮಂಥ ಎಷ್ಟೋ ಕಾಮನ್ ಪೀಪಲ್ಗೆ ಇದರ ಒಂದು ಸಣ್ಣ ಸುಳಿವು ಸಿಕ್ಕಿದ್ರೆ ವಿ ಕ್ಯಾನ್ ಹ್ಯಾವ್ ಅ ಬೆಟರ್ ಲೈಫ್ ಸ್ಟೈಲ್ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಈ ಒಂದು 8 ಗೋಲ್ಡನ್ ರೂಲ್ಸ್ ಐಮ್ ಶೋರ್ ನಮ್ಮ ನ್ಯೂಸ್ ಚಾನಲ್ ಅವರು ತೋರಿಸ್ತಾರೆ, ಅದನ್ನೆಲ್ಲರೂ ಫಾಲೋ ಮಾಡಿ ಚೆನ್ನಾಗಿ ತಿನ್ನಿ, ಹೆಲ್ದಿ ಆಗಿರಿ. ನಮಸ್ತೆ.